ಎಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಆಗಲ್ಲ, ಟೈಮ್ ಬೇಕು. ಬಟ್ ನಾನು ಇಲ್ಲಿ ಜಸ್ಟ್ ಫಾರ್ಮುಲೇಟ್ ಮಾಡಿ ಆ ಮ್ಯಾಥಮೆಟಿಕಲ್ ಫಾರ್ಮುಲೇಷನ್ ಅಂತ ಅರ್ಥ ಹೇಳ್ತೀನಿ. ಅದು ನೆಕ್ಸ್ಟ್ ನೀವು ಮಾಡ್ತಾ ಹೋಗಿ. 17th ಪ್ರಾಬ್ಲಮ್ ಕೂಡ ನಾನು ಪ್ರೀವಿಯಸ್ ಮಾಡಿದ್ನಲ್ವ, ಅದೇ ಡಯಟ್ ಪ್ರಾಬ್ಲಮ್ ಇದೆ. ನೆಕ್ಸ್ಟ್ ಇವಾಗ ಫರ್ಟಿಲೈಸರ್ ಪ್ರಾಬ್ಲಮ್ 18th ನೋಡ್ಕೊಳ್ಳಿ. ದೇರ್ ಆರ್ ಟೂ ಟೈಪ್ಸ್ ಆಫ್ ಫರ್ಟಿಲೈಸರ್ಸ್, F1 ಅಂಡ್ F2. F1 ಕನ್ಸಿಸ್ಟ್ ಆಫ್ 10% ನೈಟ್ರೋಜನ್. ಫಸ್ಟ್ F1 ಮತ್ತೆ F2 ತಗೊಳ್ಳಿ. ಜಸ್ಟ್ ಎರಡನ್ನ ಅಂದ್ರೆ ಕೊಟ್ಟಿರೋ ಡಾಟಾನ ಟೇಬಲ್ ಅಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಹೋಗಿ, ನಿಮಗೆ ಈಸಿ ಆಗುತ್ತೆ. F1 ಅಂಡ್ F2 ಕನ್ಸಿಸ್ಟ್ ಆಫ್ 10% ನೈಟ್ರೋಜನ್. ನೈಟ್ರೋಜನ್ ಮತ್ತೆ ಇನ್ನೇನಿದೆ? ಫಾಸ್ಫರಿಕ್ ಆಸಿಡ್. ಫಾಸ್ಫರಿಕ್ ಆಸಿಡ್ F1 ಕನ್ಸಿಸ್ಟ್ ಆಫ್ 10% ನೈಟ್ರೋಜನ್. 10% ಅಂತ ಹೇಳಿದ್ರೆ 1/10/100. 10/100 ಈಸ್ 1/10. ಅಂಡ್ 6% ಆಫ್ ಫಾಸ್ಫರಿಕ್ ಆಸಿಡ್, 6/100. ಅಥವಾ ಹೀಗೆ ಬರೀತೀನಿ ನೋಡಿ, 10/100 ಅಂಡ್ 6/ ಗೊತ್ತಾಯ್ತಲ್ಲ ಯಾಕಂದ್ರೆ ಪರ್ಸೆಂಟೇಜ್ ಅಲ್ಲಿ ಕೊಟ್ಟಿದ್ದಾರೆ. ಅದನ್ನ ಕನ್ವರ್ಟ್ ಮಾಡ್ಕೊಡಿ, 10/100 ಅಂಡ್ 6/100 ಪರ್ಸೆಂಟ್. ಅಂಡ್ ಫುಡ್ 2 ಕನ್ಸಿಸ್ಟ್ ಆಫ್ 5% ನೈಟ್ರೋಜನ್, 5/100 ಅಂಡ್ 10% ಆಫ್ ನೈಟ್ ಫಾಸ್ಫರಿಕ್ ಆಸಿಡ್, 100/10/100. ಆಫ್ಟರ್ ಟೆಸ್ಟಿಂಗ್ ದ ಸಾಯಿಲ್ ಕಂಡೀಷನ್, ಅ ಫಾರ್ಮರ್ ಫೈಂಡ್ಸ್ ದಟ್ ಶಿ ನೀಡ್ ಅಟ್ ಲೀಸ್ಟ್ 14 kg ಆಫ್ ನೈಟ್ರೋಜನ್. ನೈಟ್ರೋಜನ್ ಎಷ್ಟು ಬೇಕು, ರಿಕ್ವೈರ್ಮೆಂಟ್ ಎಷ್ಟಿದೆ? 14 kg. ಅಂಡ್ ಫಾಸ್ಫರಿಕ್ ಆಸಿಡ್ ರಿಕ್ವೈರ್ಮೆಂಟ್ ಈಸ್ ಆಲ್ಸೋ 14 kg. ನೆಕ್ಸ್ಟ್ ಕಾಸ್ಟ್ ಕೊಟ್ಟಿದ್ದಾರೆ. ಕಾಸ್ಟ್ ಆಫ್ 1 kg F1 ಅಂದ್ರೆ ಫರ್ಟಿಲೈಸರ್ ಫಸ್ಟ್ ಈಸ್ 6 rupees, 6 per kg. ಅಂಡ್ ಫುಡ್ ಫರ್ಟಿಲೈಸರ್ ಸೆಕೆಂಡ್ ಈಸ್ 5 per kg. ಓಕೆನಾ? ನೆಕ್ಸ್ಟ್ ಏನ್ ಕೊಟ್ಟಿದ್ದಾರೆ, ಫರ್ಟಿಲೈಸರ್ ವಾಟ್ ಇಸ್ ದ ಮಿನಿಮಮ್ ಕಾಸ್ಟ್ ಅಂತ ಕೇಳಿರೋದು. ಮಾಮೂಲಿ ಇದನ್ನ ಮಾಡ್ತಾ ಹೋಗ್ತಾರೆ ಸಾಕು. ಅಟ್ ಲೀಸ್ಟ್ 8 units ಅಂತ ಕೊಟ್ಟಿರೋದು, ಅಟ್ ಲೀಸ್ಟ್ ಆರ್ ಅಟ್ ಮೋಸ್ಟ್ ಅಟ್ ಲೀಸ್ಟ್ ಸಿಗಿದೆ. Which is maximum, sorry, objective function. Minimize z is equal to 6x plus 5y. What will it take, x and y? ಇಲ್ಲಿ x ಮತ್ತೆ y ನ ಏನ್ ತಗೋತೀರಿ ಹೇಳಿ? X be the x kgs of food fertilizer 1, y kgs of fertilizer 2 ಅಂತ ತಗೊಳ್ಳಿ. 6x plus cost of x fertilizer first is 6 rupees and fertilizer 2 is 5 rupees. ಅಲ್ಲಿಗೆ ಕಾಸ್ಟ್ ಏನಾಗುತ್ತೆ? 6x plus 5y. ಸಬ್ಜೆಕ್ಟ್ ಟು ದ ಕನ್ಸ್ಟ್ರೈಂಟ್ಸ್ ಕಂಡೀಷನ್ಸ್ ಏನಾಗುತ್ತೆ ಹೇಳಿ? 10x 10/100 × x + 5y/100 ಈಸ್ ಗ್ರೇಟರ್ ದನ್ ಆರ್ ಈಕ್ವಲ್ ಟು 14. ನೆಕ್ಸ್ಟ್ 6x/100 + 10x/100 ಈಸ್ ಗ್ರೇಟರ್ ದನ್ ಆರ್ ಈಕ್ವಲ್ ಟು 14. ಮಾಮೂಲಿ ಫ್ರಾಕ್ಷನ್ಸ್ ಬರುತ್ತೆ ಅಷ್ಟೇ. ಅಂಡ್ ಎಕ್ಸ್ ಈಸ್ greater than or equal to 0, y is greater than or equal to 0. ಗೊತ್ತಾಯ್ತಾ ಇಲ್ಲಿ? ಇದೆಲ್ಲ ಫ್ರಾಕ್ಷನ್ಸ್ ಬರುತ್ತೆ, ನೀಟಾಗಿ ಸಾಲ್ವ್ ಮಾಡ್ತಾ ಹೋಗಿ. ಇದನ್ನ ಮಾಮೂಲು ನೀವು ಹೇಗೆ ಪ್ರೊಸೀಜರ್ ಮಾಡಿದೆ ಇಲ್ಲಿ ತನಕ ಅದು ಮಾಡಿದ್ರೆ ಮುಗಿದು ಆಯ್ತಾ. ನೆಕ್ಸ್ಟ್ ದರ್ ಆರ್ ಟೂ ಟೈಪ್ ಆಯ್ತಲ್ವಾ. 19th ಫಾರ್ಮರ್ ಮಿಕ್ಸಸ್ ಟೂ ಟೈಪ್ಸ್ ಆಫ್ ಬ್ರಾಂಡ್ ಪಿ ಅಂಡ್ ಕ್ಯೂ. ಸೇಮ್ ಪ್ರೀವಿಯಸ್ ಏನ್ ಮಾಡಿದ್ರೆ, ಬ್ರಾಂಡ್ ಪಿ ಮತ್ತೆ ಕ್ಯೂ. ಅಲ್ಲಿ ಪ್ರೀವಿಯಸ್ ವಿಟಮಿನ್ ಎ ವಿಟಮಿನ್ ಬಿ ಅಂತ ತಗೊಂಡಿದ್ದೆ ಅಲ್ವಾ, ಬಟ್ ಇಲ್ಲಿ ವಿಟಮಿನ್ ಎ ಬಿ ಮತ್ತೆ ಸಿ ಮೂರಿದೆ ಅಷ್ಟೇ. ಇಲ್ಲಿ 2 inequality ಬರೋದು, 3 inequality ಬರುತ್ತೆ ಆ 19th ಪ್ರಾಬ್ಲಮ್. ಅಲ್ಲೂ ಕೂಡ ಮಿನಿಮಮ್ ವ್ಯಾಲ್ಯೂನ ಫೈಂಡ್ ಔಟ್ ಮಾಡಬೇಕು. ನೆಕ್ಸ್ಟ್ 20th ನೋಡ್ಕೊಳ್ಳಿ. 1 kind ಆಫ್ ಕೇಕ್ ರಿಕ್ವೈರ್ಸ್ 2 grams ಆಫ್ ಫ್ಲೋರ್ ಅಂಡ್ 25 grams ಆಫ್ ಫ್ಯಾಟ್. ಅಂಡ್ ಅನದರ್ ಕೈಂಡ್ ಆಫ್ ಕೇಕ್ ರಿಕ್ವೈರ್ಸ್ 10 grams ಆಫ್ ಫ್ಲೋರ್ ಅಂಡ್ 50 grams of fat. Find the maximum number of cakes which can be made from 5 kg flour and 1 kg fat, assuming that there is no shortage of any other ingredients used in making the cakes. Okay na? Cake na madodukke enanu beku? Flour matte one type, first type na cake madodukke 200 grams flour beku matte 25 grams fat beku. Second type alli 100 grams ಫ್ಲೋರ್ ಬೇಕು ಮತ್ತೆ 50 grams ಫ್ಯಾಟ್ ಬೇಕು. ಬಟ್ ಅಲ್ಲಿ ಹೇಗೆ ಬೇಕಾಗಿ ಈಗ 100 grams ಬೇಕು ನೋಡಿ, ಇಲ್ಲಿ ವೇರಿಯೇಷನ್ ಇದೆಯಲ್ವಾ, ಯಾವ್ದನ್ನ ಹೇಗೆ ಬೇಕಾಗಿ ಯೂಸ್ ಮಾಡೋಕ್ಕಾಗಿಲ್ಲ. ಎಕ್ಸ್ ಅಂತ ಹೇಳಿದ್ರೆ ಫಸ್ಟ್ ಕೇಕ್ ತಗೋತೀವಿ, ನಂಬರ್ ಆಫ್ ಫಸ್ಟ್ ಕೇಕ್, ಕೇಕ್ ಫಸ್ಟ್. ಅಂಡ್ ವೈ ಬಿ ದ ನಂಬರ್ ಆಫ್ ಕೇಕ್ ಸೆಕೆಂಡ್. ಇವಾಗ ಮ್ಯಾಕ್ಸಿಮಮ್ ಎಕ್ಸ್ ಮ್ಯಾಕ್ಸಿಮಮ್ ಅಂತ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಫ್ ಝೆಡ್ ಇಸ್ ವಾಟ್?
ಈಗ ಎಕ್ಸ್ ನಂಬರ್ ಆಫ್ ಕೇಕ್ಸ್ ಫಸ್ಟ್ ಮಾಡ್ತೀರ, ವೈ ನಂಬರ್ ಆಫ್ ಕೇಕ್ ಸೆಕೆಂಡ್ ಅಂತ ಹೇಳಿದ್ರೆ ಅದನ್ನೇ ಮ್ಯಾಕ್ಸಿಮೈಸ್ ಮಾಡ್ತಿರೋದ್ರಿಂದ ಮ್ಯಾಕ್ಸಿಮೈಸ್ ಝಡ್ ಇಸ್ ಈಕ್ವಲ್ ಟು ಎಕ್ಸ್ ಪ್ಲಸ್ ವೈ ಆಗುತ್ತೆ. ಅಂದ್ರೆ ನಂಬರ್ ಆಫ್ ಕೇಕ್ಸ್ ಮ್ಯಾಕ್ಸಿಮಮ್ ಫೈಂಡ್ ಔಟ್ ಮಾಡಬೇಕಾಗಿರುತ್ತೆ. ಅದು ಕಾಸ್ಟ್, ಆ ಕೇಕ್ ನ ಕಾಸ್ಟ್ ಅಥವಾ ಪ್ರಾಫಿಟ್ ಅಥವಾ ಏನು ಕೊಟ್ಟಿಲ್ಲ, ಕೊಟ್ಟಿರೋದು ನಂಬರ್ ಆಫ್ ಕೇಕ್ಸ್ ನ ಮ್ಯಾಕ್ಸಿಮಮ್ ಮಾಡೋದ್ರಿಂದ ನಾನು ಎಕ್ಸ್ ಪ್ಲಸ್ ವೈ ಅಂತ ಅನ್ಕೋತೀನಿ. ಎಕ್ಸ್ ಅಂತ ಹೇಳಿದ್ರೆ ಫಸ್ಟ್ ಕೇಕ್, ಮತ್ತೆ ವೈ ಅಂತ ಹೇಳಿದ್ರೆ ನಂಬರ್ ಆಫ್ ಸೆಕೆಂಡ್ ಕೇಕ್ಸ್. ವಿ ಶುಡ್ ಮ್ಯಾಕ್ಸಿಮೈಸ್ ದಿಸ್ ಒನ್ ಎಕ್ಸ್ ಪ್ಲಸ್ ವೈ. ನೆಕ್ಸ್ಟ್ ಸೆಕೆಂಡ್ ಒನ್, ಒನ್ ಕೈಂಡ್ ಆಫ್ ಕೇಕ್ ರಿಕ್ವೈರ್ಸ್ 20 gram ಆಫ್ ಫ್ಲೋರ್, 200 gram ಆಫ್ ಫ್ಲೋರ್ ಎಕ್ಸ್ ಅಂತ ತಗೊಂಡು 200x ಪ್ಲಸ್ 25y ಸಾರಿ 200x ಪ್ಲಸ್ 100y ಈಸ್ ಲೆಸ್ ದನ್ ಆರ್ ಈಕ್ವಲ್ ಟು 50 ಅಂದ್ರೆ 5000 ಅಂತ ಹೇಳಿದ್ರೆ 500 ಅಥವಾ ಗ್ರಾಫ್ ಅಲ್ಲಿ ಮಾಮೂಲು ಟೇಬಲ್ ಅಲ್ಲಿ ಹಾಕೊಂಡು ಯಾರೇನಾದ್ರು ಕನ್ಫ್ಯೂಸ್ ಆಯ್ತು ಅಂತ ಹೇಳಿದ್ರೆ ಎಕ್ಸ್ ಮತ್ತೆ ವೈ ತಗೊಂಡಿದ್ದೀರಲ್ವ, ಕೇಕ್ ಒನ್ ಕೇಕ್ ಒನ್ ಕೇಕ್ ಒನ್ ಮತ್ತೆ ಕೇಕ್ ಟು, ಇಲ್ಲಿ ಇರುವಂತದ್ದೇನು ಫ್ಲೋರ್ ಮತ್ತೆ ಫ್ಯಾಟ್, ಫ್ಲೋರ್ ಅಂಡ್ ಫ್ಯಾಟ್. ಫಸ್ಟ್ ಏನಿದೆ, ಫಸ್ಟ್ ಕೇಕ್ ಅಲ್ಲಿ 200 gram ಆಫ್ ಫ್ಲೋರ್, 200 gram ಆಫ್ ಫ್ಲೋರ್ ಅಂಡ್ 25 gram ಆಫ್ ಫ್ಯಾಟ್. ಸೆಕೆಂಡ್ ಕೇಕ್ ರಿಕ್ವೈರ್ಸ್ 100 gram ಆಫ್ ಫ್ಲೋರ್ ಅಂಡ್ 50 gram ಆಫ್ ಫ್ಯಾಟ್. ಅಲ್ಲಿ ಗ್ರಾಮ್ ಅಲ್ಲಿ ಕೊಟ್ಟಿದ್ದಾರೆ ಮಕ್ಕಳ, ಬಟ್ ರಿಕ್ವೈರ್ಮೆಂಟ್ ಏನಿದೆ ಅವೈಲಬಿಲಿಟಿ ಏನಿದೆ ದಟ್ ಈಸ್ ಗಿವನ್ ಇನ್ ಕೆಜಿ. ಸೊ ವಿ ಶುಡ್ ಕನ್ವರ್ಟ್ ದಟ್ ಕೆಜಿ ಇನ್ ಟು ಗ್ರಾಮ್ಸ್. ಹಾಗಾಗಿ ಅವೈಲಬಿಲಿಟಿ ಎಷ್ಟಿದೆ ಫ್ಯಾಟ್ ಫ್ಲೋರ್ 5000 grams ಅಂಡ್ 1 kg ಮೀನ್ಸ್ 1000 grams. ಏನಾಗುತ್ತೆ ಇಲ್ಲಿ 200x plus 25y ಈಸ್ ಕರೆಕ್ಟ್ ಸಾರಿ ಹಿಯರ್ ಕೇಕ್ ಫಸ್ಟ್ ಅಂದ್ರೆ ಫ್ಯಾಟ್ ನ ಎಕ್ಸ್ ಅಂತ ಹೇಳಿದ್ರೆ ಎಂತ ಮಾಡಿದೀರಾ 200 ಫ್ಯಾಟ್ ಅಂಡ್ ಫ್ಲೋರ್ ಕೇಕ್ ಫಸ್ಟ್ ರಿಕ್ವೈರ್ಸ್ 200 gram ಆಫ್ ಫ್ಯಾಟ್ ಫ್ಲೋರ್ ಅಂಡ್ 25 gram ಆಫ್ ಫ್ಯಾಟ್. ಸೆಕೆಂಡ್ ಕೇಕ್ ರಿಕ್ವೈರ್ಸ್ 200 gram ಆಫ್ ಫ್ಯಾಟ್ ಅಂಡ್ ಫ್ಲೋರ್ ಅಂಡ್ 50 gram ಆಫ್ ಫ್ಯಾಟ್. ಇಲ್ಲಿ ಏನಾಗುತ್ತೆ ಇದು ರಿಕ್ವೈರ್ಮೆಂಟ್ ಸರಿ ಅವೈಲಬಿಲಿಟಿ ಎಷ್ಟಿದೆ 5 kg ಅಂತ ಹೇಳಿದ್ರೆ 5000 grams, 1 kg ಅಂತ ಹೇಳಿದ್ರೆ 1000 gram ಆಫ್ ಫ್ಯಾಟ್ ಈಸ್ ರಿಕ್ವೈರ್ಡ್ ಸಾರಿ ಅವೈಲಬಲ್. ನೌ ಐ ರೈಟ್ ಕಂಡೀಷನ್ ಮೀನ್ಸ್ ಕನ್ಸೆಂಟ್ಸ್ ಆನ್ ಫ್ಲೋರ್, ಫ್ಲೋರ್ ನಲ್ಲಿ ಕಂಡೀಷನ್ ಕನ್ಸೆಂಟ್ ಬರೀತೀವಿ ನೋಡಿ, 200 gram ಆಫ್ ಎಕ್ಸ್ ಪ್ಲಸ್ 100 gram ಆಫ್ ವೈ ಈಸ್ ಲೆಸ್ ದನ್ ಆರ್ ಈಕ್ವಲ್ ಟು 5000. ಒಂದು ಕೆಜಿ ಅಲ್ಲಿದೆ, ಇನ್ನೊಂದು ಗ್ರಾಮ್ ಅಲ್ಲಿದೆ, ಎಲ್ಲದನ್ನು ಒಂದೇ ಯೂನಿಟ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ, ಐದರ್ ಕೆಜಿ ಆರ್ ಇನ್ ಗ್ರಾಮ್ಸ್. ಇದು 5000 kg ಇರೋದನ್ನ 5000 gram ಆಗಿ. ನೆಕ್ಸ್ಟ್ ಸೆಕೆಂಡ್ ಈಸ್ 25x ಪ್ಲಸ್ 50y ಈಸ್ ಲೆಸ್ ದನ್ ಆರ್ ಈಕ್ವಲ್ ಟು 1000. ಅದು ಹೋಗಿ ಇಲ್ಲಿ ವೈ ಯು ಹ್ಯಾವ್ ಟೇಕನ್ ಹಿಯರ್ ಲೆಸ್ ದನ್ ಆರ್ ಈಕ್ವಲ್ ಟು. ಇಲ್ಲಿ ಏನಕ್ಕೆ ನಾವು ಲೆಸ್ ದನ್ ಆರ್ ಈಕ್ವಲ್ ಟು ತಗೊಂಡಿದ್ವಿ ಅಂದ್ರೆ ನಮಗೆ ಮತ್ತೆ ಇರೋದೇ ಮ್ಯಾಕ್ಸಿಮಮ್ ಅವೈಲಬಲ್ ಇರೋದೆ 5 kg. ವಿ ಕೆನಾಟ್ ಯೂಸ್ ಮೋರ್ ದನ್ ದಟ್. ಅದಕ್ಕಿಂತ ಈಗ ಒಂದು ಕೇಕ್ ಬೇಕು ಅಂತ ಹೇಳಿದ್ರೆ 100 grams, ನಾವು ಅದಕ್ಕಿಂತ 5 kg ಕಡಿಮೆ ಯೂಸ್ ಮಾಡಬಹುದು, ಬಿಟ್ಟರೆ ಆ 5 kg ಜಾಸ್ತಿ ಯೂಸ್ ಮಾಡಕ್ ನಮ್ಮಲ್ಲಿ ಇಲ್ಲ. ಇರೋ ಅವೈಲಬಿಲಿಟಿನೇ ಎಷ್ಟು 5000. ವಿ ಕ್ಯಾನ್ ಯೂಸ್ ಅವೈಲಬಲ್ ಪ್ರಾಡಕ್ಟ್ ಆರ್ ಜಸ್ಟ್ ವಿ ಕ್ಯಾನ್ ವಿ ಹ್ಯಾವ್ ಯೂಸ್ ಹಿಯರ್ ಲೆಸ್ ದನ್ ಆರ್ ಈಕ್ವಲ್ ಟು ಲೆಸ್ ದನ್ ಆರ್ ಈಕ್ವಲ್ ಟು 0 ಸಾರಿ 5000. ಗೊತ್ತಾಗ್ತಿದ್ಯಾ ಇಲ್ಲಿ 5000 ಫುಲ್ ಯೂಸ್ ಮಾಡಿದ್ರೆ ನಾವು ಈಕ್ವಲ್ ಆಗುತ್ತೆ, ಇಲ್ಲ ಅದಕ್ಕಿಂತ ಕಡಿಮೆ ಯೂಸ್ ಮಾಡ್ಬೇಕು, ಬಟ್ ಅದಕ್ಕಿಂತ ಜಾಸ್ತಿ ಯೂಸ್ ಮಾಡೋದು ನಮಗೆ ಇಲ್ಲ. ಇಲ್ಲಿ ಅವೈಲಬಲ್ ಇಲ್ಲ ಅವೈಲಬಲ್ ಮತ್ತೆ ರಿಕ್ವೈರ್ಮೆಂಟ್ ರಿಕ್ವೈರ್ ಅಂತ ಹೇಳಿದ್ರೆ ಏನಾಗುತ್ತೆ ಗ್ರೇಟರ್ ದನ್ ಆರ್ ಈಕ್ವಲ್ ಟು ಆಗುತ್ತೆ ಅಟ್ಲೀಸ್ಟ್ ಅಂದ್ರೆ ಅಟ್ಮೋಸ್ಟ್ ಅಥವಾ ಅವೈಲಬಲ್ ಅಂತ ಹೇಳಿದ್ರೆ ಇಲ್ಲಿ ಅವೈಲಬಿಲಿಟಿ 1000 ಅಂತ ಹೇಳಿದ್ರೆ ಅದಕ್ಕಿಂತ ಕಡಿಮೆ ಯೂಸ್ ಮಾಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ನಿಮಗೆ 9 hours ಕ್ಲಾಸ್ ಇದೆ, 9 hours ಕ್ಲಾಸ್ ಇದೆ ಅಂತ ಹೇಳಿದ್ರೆ 9 hours ಎಲ್ಲ 1 hour ತಗೊಳ್ಳಿಂದ ಕಡಿಮೆ ಆಗುತ್ತೆ, ಬಿಟ್ಟರೆ ಆ 9 ಜಾಸ್ತಿ ತಗೊಳಕಾಗಲ್ಲ. ನಮಗೆ ಇರೋ ಟೈಮಿಂಗ್ಸ್ ಎಷ್ಟು 9 hours, 9 hours ಆಗ್ಬೋದು ಇಲ್ಲ ಅದಕ್ಕಿಂತ ಕಡಿಮೆ ತಗೋಬಹುದು. ಓಕೆನಾ, ಹಾಗೇನೆ ಇದು ಕೂಡ ಇದು x is written on equal to 0, y is written on equal to 0. ಗೊತ್ತಾಯ್ತಾ, ಮ್ಯಾಕ್ಸಿಮೈಸ್ ದಟ್ ಇಸ್ ಈಕ್ವಲ್ ಟು ಎಕ್ಸ್ ಪ್ಲಸ್ ವೈ, ಇದೆರಡು ಕನ್ಸ್ಟ್ರೆಂಟ್ಸ್. ಎಕ್ಸ್ ಗೆ ಅಂದ್ರೆ ನಂಬರ್ ಆಫ್ ಎಕ್ಸ್ ಯಾವಾಗಲೂ ಪಾಸಿಟಿವ್ ಇರುತ್ತೆ. ಸೊ ದಿಸ್ ಇಸ್ 20th ಪ್ರಾಬ್ಲಮ್.